ಅಯ್ಯೋ ಹಸು ಕಾಣಿಸ್ತಿಲ್ಲಮ್ಮೋ, ಹಸು ಕಾಣಿಸ್ತಿಲ್ಲ. ಇಲ್ಲಿ ಯಾರಾದ್ರೂ ಹಸು ತರ ನಮ್ ಕಿರ್ಗೂರಲ್ಲಿ ಹಸುಗಳೇ ಇಲ್ಲ, ಇರೋದೆಲ್ಲ ಎಮ್ಮೆ. ಹಸು ಕಾಣಿಸ್ತಿಲ್ಲ, ನಾನಲ್ಲಿ ಉಡ್ಕೊಂಡ್ ಬರ್ತೀವ್ನೆ. ಅಲ್ಲಿ ಚೇಮುಲ ತೋಮ್ಸು ಅವ್ರಿವ್ರೆಲ್ಲ ಏನಂದ್ರು ಗೊತ್ತಾ? ಏನಂದ್ರು? ಕರು ಹೋರು ಈ ಕಳ್ಳಿಗಳಿದಾರೆ, ಅವ್ರೇನಾದ್ರು ಕದ್ಬಿಟ್ರೆ ಕೇಳ್ಕೊಂಡ್ ಕಿರಗೂಜಿನ ಗೈಯಾಳಿಗಳು. ಇಷ್ಟಕ್ಕೂ ನೀವು ನಿಮ್ಮ ಮಸಾನ ಎಲ್ಲಿ ಹೊಡೆದ್ರಿ? ನಾವು ನಮ್ ತೋಟದಾಗ ಕಟ್ಟಿದ್ವಿ, ಅದ್ಯಾರು ಶ್ವೇತ ಶ್ರೀವಾತ್ಸವ ಅಂತ ನಟಿ ಇದ್ರು, ಅವ್ರದ್ದೊಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೋಗಿದ್ವಿ. ಹಸು ಯಾರು ಎತ್ತಕೊಂಡು ಹೋಗಿದ್ರು? ಅದಕ್ಕೆ ಅವ್ರನ್ನೇ ಹುಡ್ಕೊಂಡ್ಬಂದ್ರ ಹಿಂಗೆ ಇಲ್ಲಿಗೆ ಇರ್ಬೇಕು. ಅಲ್ಲಮ್ಮ ಇವರೆಲ್ಲ ಯಾರು? ಇವರೆಲ್ಲ ನಮ್ ಕಿರ್ಗೂರಿನ ಗಯಾಳಿಗಳು. ಅವ್ರು ಯಾರು? ಅವರು ಲೀಡರ್, ಲೀಡರ್ ರಿಯಲ್ ಲೈಫ್ ಗಯಾಳಿ. ಅವರು ನಮ್ ಮೋಸ ಮಾಡೋರು. ಅವರು ಮೋಸ ಮಾಡೋರ? ಯಾಕೆ? ನಮ್ಮೂರ್ನ ಟೆಂಟ್ ನಾಗ ಏನೋ ಕೈಗಾರಿಕೆ ಓಪನ್ ಮಾಡುದು ಅಂತ ಲಾಸ್ಟ್ ಇಯರ್ ಹಿಂದೆ ಹೇಳಿದ್ರು. ನಾವು ಹೋದ್ವಿ, ಕೈಗಾರಿಕೆ ಇಲ್ಲ ಏನಿಲ್ಲ, ನಮ್ಗೆ ಹೊಟ್ಟೆಗೆ ಏನಾದ್ರು ಕೊಡ್ತೀವಿ ಅಂದ್ಕೊಂಡ್ವಿ. ಅಲ್ಲಿ ಹೋದ್ರೆ ಬರೀ ಎದೆಗಾರಿಕೆ ಬಿಚ್ಚರಿತ್ತು. ಬಾರಿ ಮೋಸ ಮಾಡವ್ರೆ. ಓ ನೋಡಕ್ಕ ಸಣ್ಣಗವ್ಳೆ, ಆದ್ರೆ ಕಿರ್ಗೂರಿನ ಗಯಾಳಿಗಳು ಅಂದ್ರೆ ಕಿರ್ಗೂರಿನ ಹೆಣ್ಮಕ್ಳು. ನಿಮ್ಗೇನಾದ್ರು ನೋಡಿದ್ರೆ ಹಳ್ಳಿ ಹೆಣ್ಮಕ್ಳ ತರ ಕಾಣಿಸ್ತಾರ? ಚೂರು ಕಾಣಿಸ. ನೀವು ಹೆಂಗ್ ಕಾಣಿಸ್ತೀರಿ ಗೊತ್ತಾ? ನಂಗೆ ಪದ ನೆನ್ಪಾತದೆ. ಪದ ಯಾವ ಪದನ? ಓ ಇಲ್ಲಿ ಹೇಳಂಗಿಲ್ಲಮ್ಮ, ಇಲ್ಲಿ ಹೇಳಂಗಿಲ್ಲ. ಆ ಕಡೆ ತಿರ್ಕೊಂಡು ಹೇಳಿ, ಪರವಾಗಿಲ್ಲ. ಸೈಕಲ್ ಹೊಡಿಯಕ್ ಬಂತು ಸಂಜೆ ಡೆಂಟ್ ನಾಗ ಪಿಕ್ಚರ್ ಐತೆ. ಎಲ್ರೂ ಗಯಾಳಿಗಳು ಸೇರ್ಕೊಂಡು ಚೆನ್ನಾಗೈತೆ. ಭಯ ಆಗ್ತದೆ ನಂಗೆ. ನಿಮ್ದು ಚೆನ್ನಾಗೈತೆ, ನಾನು ಎಲ್ಲೋ ನೋಡಿತ್ತು. ನಿಮ್ದು ಇವತ್ತು ಸಂಜೆ ಆ ದೂರ ಗುಡ್ಡ ಇದೆ, ಇಬ್ಬರು ಕೂದನು ಚಂಬ ಇಟ್ಕೊಂಡು. ನಿಮ್ಮ ಆಯುಧ ಎಲ್ಲ ಚೆನ್ನಾಗೈತೆ, ನಂಗೆ ನೋಡಕ್ಕೆ ಭಯ ಆಯ್ತೈತೆ. ನಾನು ಬೇರೆ ಕಡೆ ಹಸು ನೋಡ್ಕೊಂಡು ಬರ್ತೀನಿ. ಗಯ್ಯಾಳಿಗಳು ಒಳ್ಳೆದಾಗಿ ಟೆಂಟಲ್ಲಿ ಬಂದು ನೋಡಿ, ಹಸು ಸಿಕ್ಕಿದ್ರು ಸಿಗ್ಬೋದು ಅಲ್ಲಿ. ಹೌದು, ಗಯ್ಯಾಳಿಗಳು ನೋಡ್ತಾ ಇನ್ನೊಂದ್ ಸತಿ ನಂಗೆ ಹೊಡಿತಾನಲ್ಲ, ಇವ್ನ್ ಹೆಂಗ್ ಬೈಬೇಕು ಅಂತ ಕಲಿತಿರ್ತದೆ. ನಿಮ್ ಸೈಕಲ್ ಹೊಡಿಯಕ್ ಬಂತ ಬಿಟ್ರೆ ಇಲ್ಲಿ ನಿಮ್ಗೆ ಈಗ ಹೊಡಿಯಕ್ ಬರತ್ತೆ. ಕಿರ್ಗೂರ್ನಲ್ಲಿ ಸಿಕ್ಕಾಪಟ್ಟೆ ಫೈಟಿಂಗ್ ಗಳಿದೆ ಅಂತ ಕೇಳ್ಪಟ್ಟೆ. ಹೆಣ್ಮಕ್ಳಂತೂ ಫುಲ್ ಗಂಡ್ ಹುಡುಗರ ತರ ಜಗಳ ಮಾಡಿದಾರೆ, ಹೊಡೆದಾಡ್ಕೊಂಡಿದ್ದಾರೆ. ಸೊ ಗಂಡ್ ಮಕ್ಳದೊಂದು ಸ್ಯಾಂಪಲ್. ಅಂತಾರೆ ಇವನನ್ನ ಗೋವಿಂದ, ಇವನ್ ನಂಬಿದ್ರೆ ಮಾತ್ರ ನನ್ ಮಾರ ಮಾಡೋ ಕೆಲ್ಸಕ್ ಬಂದಿದ್ಯಲ್ಲ, ಏನ್ ನಿಂದೋ? ಅಲ್ಲ ನಿಮ್ಗೆ ಯಾಕೆ ಇವಾಗ ಕೋಪ? ನಿಮ್ ಗಂಡ ಅಂದ್ರೆ ಬೆನ್ ಮುರ್ದೋಗಿದೆ ಅಂತಾನ? ನೋ ಪ್ರಾಬ್ಲಮ್, ನಾನು ಇದ್ದೀನಿ, ಸೇವ್ ಮಾಡ್ತೀನಿ. ಫೈಟ್ ಆಡಂಗಿದ್ರೆ ಮೈ ಮೇಲೆ ಬಿಟ್ಟು ಫೈಟ್ ಆಡಿಲ್ಲ ಅಂದ್ರೆ ಆಡ, ನಂಗೆ ಆಗಲ್ಲ. ಸೀರಿಯಸ್ ಆಗಿ ಹೊಡೆದಾಡಿದ್ರೆ ತಾಗಬೇಕು ಮೈಗೆ. ಹೋಗ್ಬಿಡೋದಿದ್ದಾರೆ.
ನೋಡಿ ಏನೋ ಹುಷಾರು ಇಲ್ಲಿ ಕೈನಾಗ ಏನೇನೋ ಇಲ್ಲಿ ಮಡಿಕೊಂಡವ್ರೆ ಇವರು. ಈ ಅಮ್ಮ ನೋಡ್ರೆ ಪರಕೆ ಇಟ್ಕೊಂಡೈತೆ, ಈ ಅಮ್ಮ ನೋಡ್ರೆ ಕುಡ್ಲಿ ಇಟ್ಕೊಂಡೈತೆ. ಹೋ ಏನಮ್ಮ ಚೆಂದಾಗಿದ್ಯಾ? ಅಲ್ಲ ಗಾಯಾಳಿಗಳಂದ್ರೆ ಮೈ ತುಂಬ ಬಟ್ಟೆ ಹೊಡ್ಕೊಂಡು ಹಣೆಗೆ ಕುಂಕುಮ ಇಟ್ಕೊಂಡು ನೀವು ನೋಡ್ರೆ ಮಂಡಿ ತಕ ಬಟ್ಟೆ ಹಾಕೊಂಡು ಮಾಡ್ರಂಗ ಗಾಯಾಳಿಗಳ ತರ ಇದ್ದೀರಾ? ಏನಮ್ಮ ಮಾತಾಡ್ತೀರಿ, ಮೈ ಮೇಲೆ ಬರ್ತೀಯ ಬಿಡಮ್ಮೆ. ನಮ್ಗೆ ನಮ್ಮ ನಮ್ಮ ಊರಲ್ಲಿ ಶಾನೆ ಮರ್ಯಾದೆ ಐತೆ, ನಮ್ಮ ಬಗ್ಗೆ ಕೈಯಲ್ಲ ಇಟ್ಕೊಂಡ್ಬಿಡ, ದೂರ ನಿಂತ್ಕೊಳಮ್ಮೆ ಮಾತಾಡ. ಏನಮ್ಮೇಸೆಗೌಡನ ಗೌಡ್ರದ್ರೆ ಕರಿಕೋಟ್ ಬರ್ಬೇಕು. ಇವ್ರ ಹೆಸ್ರು ಏನ್ ಗೊತ್ತಾ? ಕಿರುಗೂರಿನ ಗೈಯಾಳಿಗಳು. ಮತ್ತೆ ಅಲ್ಲ ಕಣ ಅಮ್ಮಿ, ಕೈಯಲ್ಲಿ ಕುಡ್ಲಿಕೊಂಡು ಲಾಂಗ್ ಅಂತೀಯಲ್ಲ ಅಮ್ಮಿ ನೀನು. ಕರಿಕೋಟ್ ಹಾಕೋ ಬಂದ್ರೆ ನೀನ್ ಯಾವ್ರ ಸೀಮೆ ಗೌಡ? ಏನಮ್ಮ ಈ ಗೈಯಾಳಿಗೆಲ್ಲ ನೀನೇನ ಕ್ಯಾಪ್ಟನ್? ಓ ನೋಡಿದ್ದೀನಿ ಬಿಡಮ್ಮ, ನಿಮ್ದು ಎದೆಗಾರಿಕೆ ಸಿನಿಮಾ ಬೊಲೆ ಚಂದ ಮಾಡಿದೀರಿ. ಏನ್ ಅಷ್ಟೊಂದ್ ಧೈರ್ಯ ಎಲ್ಲಮ್ಮ ಬಂತು? ಬರೇ ರೌಡಿಸಮ್ ಸಿನಿಮಾನೇ ಮಾಡ್ತೀಯ ನೀನು. ಮತ್ತೆ ಇವಾಗ ಗೈಯಾಳಿ ಮಾಡಿಲ್ವಾ? ಏ ಅದಕ್ಕೆ ಬಿಡಮ್ಮ, ನೋಡ್ರಿ ಇವರೆಲ್ಲ ಗೈಯಾಳಿಗಳ ತರ. ಅದಕ್ಕೂ ಮೀಟರ್ ಇರ್ಬೇಕಪ್ಪ. ಏನಮ್ಮ ನಮ್ಮೂರಿಗೆ ಬಂದ್ಬಿಟ್ಟು ಮೀಟರ್ ಗೀಟರ್ ಎಲ್ಲ ಮಾತಾಡ್ತಿ? ಹೆಣ್ಮಕ್ಳಿಗೆ ಅದೇ ಹೇಳಿಲ್ವ ವರ್ಡ್, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಹಂಗೆ. ಏ ಅದು ಬಡ್ರದಿ ಬರ್ದಿದ್ದು ಯೋಗರಾಜ್ ಭಟ್ರಮ್ಮ ಹೆಸರಿಗೆ ಅಷ್ಟೇ ಅದ. ಇದು ತೇಜಸ್ವಿಗಳು ಬರ್ದಿದ್ದು, ತೇಜಸ್ವಿ ಅವ್ರು ಬರ್ದಿರೋದು. ಇಂತ ಹೆಣ್ಮಕ್ಳನ್ನೆಲ್ಲ ನೋಡಿ ನೀವ್ ಹಿಂಗೆ ಮಾಡ್ತಾ ಇದ್ರಮ್ಮೆ, ನಮ್ಮ ಊರ್ ಊರ್ ಜನ ಕರೆಸಿ ನಿಮ್ಮನ್ನೆಲ್ಲ ಎತ್ತಾಕೊಂಡು ಹೋಗ್ಬಿಡ್ತೀನಿ ಅಷ್ಟೇ. ಏನಮ್ಮ ನೀ ತೊಡೆ ಹಿಡಿಯಲ್ಲ ತಟ್ಬಿಡ. ಏನಮ್ಮೆ ಕಿರುಗೂರಿನ ಗಯಾಳಿಗಳು ನೋಡ್ರಿ, ಇವರೆಲ್ಲ ಮಾಡ್ರನ್ ಗಯಾಳಿಗಳ ತರ ಇದಾರೆ. ಯಾಕೋ ತುಂಬಾ ಟೈಮ್ ಸರಿಯಾಗಿಲ್ಲ, ಬರ್ತೀನಿ ಬಿಡಮ್ಮ. ನಂಗೆ ಸೈಲೆಂಟ್ ಸೈಡ್ ಸೈಲೆಂಟ್ ಬರ್ತಿಲ್ಲ ಅಮ್ಮ, ನೀನೇನು ಕೆಲಸ ಐತೆ ಮಾಡ್ಕೊಳಮ್ಮ, ನಾ ಬರ್ತೀವಿ. ಒಂದ್ ಮಾತೇ ಇಲ್ಲ, ಏನೋ ನಿನ್ ಚಂಬಿಟ್ಕೊಂಡಿರೋ ಸ್ಟೈಲ್ ಚೆನ್ನಾಗದಪ್ಪ, ಬರ್ತೀನಿ.